ನಮಸ್ಕಾರ ಎಲ್ರಿಗೂ. ಹ್ಯಾಂಡ್ ಗ್ರಿಪ್ಪರ್ಸು ಬೈಕಿಗೆ ತುಂಬಾ ಇಂಪಾರ್ಟೆಂಟು ಆ್ಯಂಡ್ ತುಂಬ ಸಾಫ್ಟ್ ಮೆಟೀರಿಯಲ್ ಆಗಿರೋದು ನಮ್ಮ ಹತ್ರ ತುಂಬ ಕಲೆಕ್ಷನ್ಸ್ ಇದೆ. ಬಟ್ ಅದರಲ್ಲಿ ಬ್ಯಾಕ್ ಇನ್ ಸ್ಟಾಕ್ ಆಗಿರೋದು ಅದೇ ಥರ ತುಂಬ ಎಂಕ್ವೈರಿ ಇದ್ದಿದ್ದು ಪ್ರಾಡಕ್ಟ್ ಯಾವುದು ಅಂತಂದರೆ RCBದು ಹ್ಯಾಂಡಲ್ ಗ್ರಿಪ್ಪರ್ಸು. ಆ್ಯಂಡ್ ಇವಾಗ 2 ಕಲರ್ಸಲ್ಲಿ ಅವೈಲೇಬಲ್ ಇದೆ, ಒಂದು ರೆಡ್ಡು ಅದೇ ಥರ ಬ್ಲೂ. ಎಲ್ಲ ಬೈಕ್ಸಿಗೆ ಯೂನಿವರ್ಸಲ್ ಫಿಟ್ ಆಗಿರುತ್ತೆ. ಎಕ್ಸ್ಪಲ್ಸ್ ಆಗಲಿ, ಹಿಮಾಲಯನ್ ಆಗಲಿ, ಇಂಟರ್ಸೆಪ್ಟರ್ ಆಗಲಿ, GT ಆಗಲಿ. ಆ್ಯಂಡ್ ತುಂಬ ಸಾಫ್ಟಾಗೂ ಇದೆ. ಇದು ನಿಮ್ಮ ಹ್ಯಾಂಡ್ ಪೇನ್ ಯಾವುದೂ ಬರಲ್ಲ ಸ್ಟಾಕ್ ಗ್ರಿಪ್ಪರ್ಸ್ಗೆ ಕಂಪೇರ್ ಮಾಡಿದ್ರೆ. ಇದ್ರದ್ದು ಪ್ರೈಸಸ್ ನಾನು ಕ್ಯಾಪ್ಷನಲ್ಲಿ ಹಾಕಿದ್ದೀನಿ. ಈಗ ನಮ್ಮ HTRG ಮೋಡ್ಸಲ್ಲಿ ನೀವು ಆನ್ಲೈನ್ ಮತ್ತು ಆಫ್ಲೈನ್ ಸ್ಟೋರಲ್ಲಿ ಎರಡರಲ್ಲೂ ಬೈ ಮಾಡ್ಬೋದು.